नमस्कार वीक्षकरे यूटीवी न्यूज के स्वागत नानु रोहित पवार पत्रिका स्ने नमस्कार सुद्दिगोष्ठिया उद्देश्य ऐन राज्य सरकार अबकारी सचिव नम समाज मादिग समाज हिरीय मुखंड हिरीय सचिव कूड़ा मेले और इलाके भ्रष्टाचारद आरोप विरोध पक्षदार आर यह आरोप सुे हिंदे नम समाज अवमान उद्देश्य इवर नम मादिग समाज वत ना सुद्दिगोष्ठी और बेबल और विरुद्ध ऐन बंद खंडस्ती ना जिला कांग्रेस मादिगर यू आर बी तिम्मापुर साहेब जो इतव ना हेत इवर विरुद्ध आरोप अपट सुु इवर सचिव आर बी तिम्मापुर साहेब मोदी कूड़ा सरल अत्यंत केमटद कुटुबद बंद अंतवर विरुद्ध और ऐसे सहसलाकलारदे बी जे पी और इवर विरुद्ध इलास आरोप आधार रही आरोप आरोप ना खंडस्ती इवर बी जे पी और हिंदुद दलित अलसंख्यात नायक टारगेट राजकीय दुरी उद्देश्य इवर यह रीतिया सुु आरोप होरस्तर आदि ना समाज यू दृष्टि ना यू तिम्मापुर जोतेव दिवस ईन सोष्ठिया मुख्य उद्देश्य ऐनप अरे सन्मान्य आर बी तिम्मापुर साहेब वो मेले हरतीरतक आरोप राज्य ऐन मद्य माराट संघ अध्यक्ष ऐन गुरुस्वामी ऐन हरतारे अपटवंत सुु याकपंद्रे गुरुस्वामी तुम बड़े बेसकोस्कर मैसूर अवन शापे ऐन मद्यद अंगड़ी सेरसिदे अदान बेरे कड़े ट्रांसफर में यदे वो रीति रिवाज मीरी ट्रांसफरमी अल्लीको अदान यो मतबू अदान महिति कड़दा वापस जैक तक पर्स्थिति अंदु अधिकारी मोसमें तानेन लिखरद राज्य अध्यक्षन मद्य माराटक व्यापारस्थर मेले हप्तावशूली गुरुस्वामी तान हप्तावशूली अधिकारी जो हप्तावशूली गुरुस्वामी सन्मान्य आर बी तिम्मापुर साहेब बेहे मतलब नैतिक हक इवतु आर बी तिम्मापुर साहेब इडी राज्य मादिग समुदाय धीमंत नायक इवतु इडी राज्य तुम और परवा नावे धनिया निल्तवी या मादिगर वह कण्मणिवर इवत राज्य सचिव केसर सुमार नाकने सल सचिव केस हिंदे अधिकारू कूड़ा मेले ये कूड़ा कप चुक बवतर तम बड़े बेसकोस्कर ऐन आरोप मातर अद्वन ना खंडस्ता विरुद्ध मुद्दे दिनमान इन रीतल ना इडी राज्य मादिगर होराटक निल्ती सदर्भ हेल्ता इनबू यार कर्नाटक राज्य लिकर् मर्चेंट्स डेवलपमेंट कोऑपरेटिव सोसाइटी लिमिटेड मैसूर इवर आलरे ऐन अंतर सन्मान्य आर बी तिम्मापुर मेले 15-20 कोटि अव्यवहार नडदल नूरार कोटि नडद अंत ऐन गुरुस्वामी कोट्टिदाने सत्य के दूरवाद संगति स्वतंत तम चैतन्य रेसिडेंशियल सीएल 7 सन्नद अक्रम बेरे जगह स्थला सन्नद स्थला नवीक अधिकारी जो इवर यहाँ व्यवहार मे गुरुस्वामी तम अनुकूलकोस्कर मत इन इडी राज्य सन्नद जो ना उदाहरण हेल्ली बागलकोटली बेंगलूर मैसूर कूड़ा ना यारू कूड़ा करे को 20 तारीख इडी राज्य ना एला मल बंद मातीवी अंत करे को अब अद्र जो ना अंत मत इडी राज्य मद्यद अंगड़ी मालिक हेल्ता इंत सदर्भली तपु महित राज्य मुखंड कांग्रेस मुखंडर
ಇವತ್ತು ಬಿಜೆಪಿ ಕುತಂತ್ರ ಕೂಡ ಇರಬಹುದು ಇದರಲ್ಲಿ ನಾವು ಅದನ್ನು ಕೂಡ ನಾವು ಕಂಡುಸ್ತಾ ಇದ್ದೀವಿ ಯಾಕಪ್ಪಾಂದ್ರೆ ಗುರುಸ್ವಾಮಿ ಯಾವ ಒಂದು ಆಧಾರಗಳಿಲ್ಲದೆ ಯಾವುದೇ ನಿರಾಧಾರವಾಗಿ ಅವರ ಹತ್ರ ಏನು ಪ್ರೂಫ್ ಇದೆ ಮಾತಾಡಲಿಕ್ಕೆ ಯಾವುದೇ ಆಧಾರ ಇಲ್ಲದೆ ಇವತ್ತು ಸನ್ಮಾನ ಅಭಿ ತಿಮ್ಮಾಪುರ ಸಾಹೇಬರ ಬಗ್ಗೆ ಮಾತಾಡಿರತಕ್ಕಂತ ಗುರುಸ್ವಾಮಿ ವಿರುದ್ಧ ನಾವು ಹೋರಾಟವನ್ನು ಮಾಡ್ತೀವಿ ಮತ್ತು ಅದನ್ನು ತೀವ್ರವಾಗಿ ಖಂಡಿಸುತ್ತೇವೆ ಮಾದಿಗ ಸಮುದಾಯ ಯಾವತ್ತೂ ಕೂಡ ಸನ್ಮಾನ ಅರ್ಬಿ ತಿಮ್ಮಾಪುರ ಸಾಹೇಬರ ಜೊತೆ ಇರ್ತದೆ ಅಂತಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದೆ ನಮ್ಮ ಕಡೆ ಸರ್ ಅವರು ಮಾತಾಡ್ತಾ ಇತ್ತು ನಮ್ಮ ಕಡೆ ರಿಪೋರ್ಟ್ ಇತ್ತು ಸರ್ ನಾವು ಪಕ್ಷದವರಲ್ಲ ಮಾದಿಗ ಸಮಾಜದ ಮುಖಂಡರಾಗಿ ಮಾತಾಡ್ತಿದ್ವಿ ಸಮಾಜದ ಮುಖಂಡರು ಈಗ ಮಧ್ಯದಂಡೆ ಮಾಲೀಕರ ಸಂಘಟನೆಗೂ ಸಂಬಂಧ ಇಲ್ಲ ಸರ್ ನಾವು ಸಂಬಂಧ ಅವರೆಲ್ಲ ಮಾತಾಡಿದಾಗ ಮತ್ತೆ ಅವ್ರ ವಿಚಾರಗಳು ಏನ್ ಹಂಚಿಕೊಂಡ್ರೆ ಅದನ್ನ ನಾವು ಹೇಳ್ಬೇಕಲ್ಲ ಸರ್ ತಪ್ಪು ಮಾಡಿದವ್ರು ಮಾತಾಡಿದ್ರು ಇವರು ಕೂಡ ಮಧ್ಯದಂಡೆ ಮಾಲೀಕರು ಸರ್ ಇವ್ರು ಹೇಳಿದ್ದಾರೆ ನಾವು ಯಾರು ಅವ್ರ ಜೊತೆ ಇಲ್ಲ ಅಂತ ಹೇಳಿದಾರೆ ಸರ್ ವೀರಪ್ಪ ಆಮೇಲೆ ಇದು ನಿಕ್ಕರ್ಲ್ಯಾಂಡ್ ಅವರು ಕೂಡ ಹೇಳಿದಾರೆ ಸರ್ ಅವರು ಮಾಡಿದ್ದಾರೆ ಸರ್ ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ ಅವರು ಮೈಸೂರಲ್ಲಿ ಮಾಡಿದ್ದಾರೆ ಬಾಲ್ಪುರದಲ್ಲಿ ಮಾಡಿದ್ದಾರೆ ಸರ್ ಮಾಡಿದ್ದಾರೆ ಹಾ ಬಂದು ಹೇಳಿದಾರೆ ಸರ್ ಅಂದ್ರೆ ಎಲ್ಲರೂ ಕೂಡ ಅವ್ರ ಜೊತೆ ಇಲ್ಲ ಇಂಥದ್ರಲ್ಲಿ ತಪ್ಪು ಮಾಹಿತಿಯನ್ನು ಕೊಟ್ಟು ಗುರುಸ್ವಾಮಿ ಏನಾದಪ್ಪ ಅಂದ್ರೆ ಸಚಿವರ ಬಗ್ಗೆ ಏನ ಅವಹೇಳನಕಾರಿಯಾಗಿ ಮತ್ತು ಅವರು ತೇಜೋವಧೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಕತ್ತಾರ ನಮ್ಮ ಒಂದು ಇದು ಸರ್ ಗುರುಸ್ವಾಮಿಯವರು 2 ವರ್ಷಕ್ಕೊಂದ್ಸಲ ಬಂದು ನಮ್ಮ ಅನುಕೂಲ ತಕ್ಕಂಗೆ ಇದ್ರೆ ಅವ್ರ ಜೊತೆ ಸೇರ್ಕೊಳ್ಳೋದು ಇಲ್ಲ ಅಂದ್ರೆ ಅವ್ರ ಅಪೋಸಿಟ್ ಆಗಿ ಷಡ್ಯಂತ್ರ ಹುಟ್ಟಿಸಿದ್ರೆ ಕ್ರಮ ಹೇಳಿದ್ದಾರೆ ಅಧಿಕೃತ ಸಚಿವರು ಸರ್ಕಾರದ ಭಾಗ ಅವರು ಅವ್ರಿಗೆ ಅಧಿಕಾರ ಅದ ಅವ್ರ ಮೇಲೆ ಚಾರ್ಜ್ ಶೀಟ್ ಮಾಡಿ ಎಫ್ಐಆರ್ ಮಾಡಬಹುದಲ್ಲ ಅವ್ರ ಮೇಲೆ ಕ್ರಮ ಕೈಗೊಳ್ಬಹುದಾ ಅದೇ ಚಿಂತನೆ ನಡೆದ ಸರ್ ಈಗ ನೀವು ಮಾಡಾಕ್ತೀರ ಸಚಿವರು ಮಾಡ್ತಾರೆ ಅವ್ರು ಯಾಕೆ ಸುಮ್ಮನೆ ಕೂತಿದ್ದಾರೆ ಅಂತ ಮಾಡ್ತಾರೆ ಅವ್ರು ಹೇಳ್ಬೇಕಲ್ಲ ಚಿಂತನೆ ಮಾಡ್ಲಾಕ್ತಾರ ಮಾಡ್ತಾರೆ ಸರ್ ಸರ್ ಅಲ್ಲೇ ಸಂಘಟನೆಯಲ್ಲಿ ಗೊಂದಲಗಳಿವೆ ಈಗ ನೀವು ಬಿಜೆಪಿ ಅವ್ರ ಮ್ಯಾಗೆ ಆರೋಪ ಮಾಡಾತ್ರಿ ಯಾವ ಒಬ್ಬ ಮರ್ಚೆಂಟ್ ಅಸೋಸಿಯೇಷನ್ ಅವರು ಅಥವಾ ಯಾವ್ದೋ ಲಿಕ್ಕರ್ ಅಂಗಡಿಯವನು ದೂರು ಕೊಟ್ಟಿರೋದು ಬಿಜೆಪಿಗೂ ಏನ್ ಸಂಬಂಧ ಸರ್ ಇದ್ರಾಗ ಅಬಕಾರಿ ಇಲಾಖೆ ಆದಾಯ ಏನೈತಿ ಇಡೀ ಕರ್ನಾಟಕ ಸರ್ಕಾರದ ಖಜಾನೆಗೆ ಒಂದು ಮೂಲ ಆದಾಯ ಇದರಿಂದ ನಾವು 5 ಗ್ಯಾರಂಟಿ ಯೋಜನೆಗಳನ್ನ ನಾವು ಮಾಡ್ತೀವಿ ಈ ಆ ಗ್ಯಾರಂಟಿ ಯೋಜನೆಗಳಿಗೆ ಈ ಅಬಕಾರಿ ಖಾತೆಯಿಂದ ಸಾಕಷ್ಟು ಅನುದಾನ ಹರಿದು ಬಂದೈತೆ ಆ ಒಂದು ದುರುದ್ದೇಶ ಇವ್ರು ಗ್ಯಾರಂಟಿ ನಿಲ್ಲಿಸಬೇಕು ಆ ಒಂದು ಗ್ಯಾರಂಟಿ ಮೂಲೆಯಲ್ಲಿ ಇದ್ರದ ಹೀಗಾಗಿ ಇವ್ರ ಮೇಲೆ ಆರೋಪ ಮಾಡಿ ಅದು ಇಷ್ಟ ಮಾಡ್ತದೆ ಬಿಜೆಪಿ ಮುಖ್ಯ ಹೇಳ್ತಿ ಗುರುಸ್ವಾಮಿ ಅವ ಯಾವ ಪಾರ್ಟಿ ಅದು ಸೆಕೆಂಡ್ ಇರ್ತಾರ ಗುರುಸ್ವಾಮಿ ಅಂತಕ್ಕಂತ ರಾಜ್ಯದ ಏನು ರುಕ್ಕರಂದ ಇದ್ರ ಅಧ್ಯಕ್ಷ ಒಬ್ಬ ತನ್ನ ಅನುಕೂಲಕ್ಕೋಸ್ಕರ ತನ್ನ ವ್ಯವಹಾರಿಕವಾಗಿ ತನ್ನ ಅನುಕೂಲಕ್ಕೋಸ್ಕರ ಈ ಸಂಘದ ಅಧ್ಯಕ್ಷ ಆಗಿರ್ತಾರೆ ಸಂಘ ಅವ್ರು ಉಳಿದವರು ಅವ್ನ ಹಂಗೆ ಹೇಳಕ್ಕೆ ಕೊಡ್ಲಿಕ್ ಬಿಡಲ್ಲ ಅಲ್ಲೂ ಸಂಘದಲ್ಲೂ ಪದಾಧಿಕಾರಿಗಳು ಇರ್ತಾರೆ ಅದೇ ಭಿನ್ನಾಭಿಪ್ರಾಯ ಎಲ್ಲರೂ ಹಂಚಿಕೊಂಡಿದ್ದಾರೆ ಭಿನ್ನಾಭಿಪ್ರಾಯ ಸಣ್ಣ ಅದೇ ಹೇಳ್ತೀನಿ ಸರ್ ಇದು ಇದು ಮೈಸೂರು ಲಿಕ್ವರ್ ಇದ್ರದ್ದು ಅವರೇ ಸಮಾಜ ಅಂತ ಹೇಳಿ ಭ್ರಷ್ಟ ಸಚಿವರು ಭ್ರಷ್ಟ ನೀವು ಸಮರ್ಥನೆ ಮಾಡ್ತೀರಾ ನೋ ಸರ್ ಭ್ರಷ್ಟಾಚಾರ ಮಾಡಿದ್ರೆ ಅಂತ ನಾವು ಅದನ್ನ ನಾವು ಯಾರು ಸಮರ್ಥನೆ ಮಾಡ್ಕೊಳ್ಳಿ ಸರ್ ಅಲ್ಲ ಅವ್ರಿಗೆ ನೇರವಾಗಿ ಆಧಾರವಾಗಿ ಇಟ್ಕೊಂಡು ಮಾತಾಡ್ಲಿಕ್ ಏನಿದೆ ಸರ್ ದೂರು ಕೊಟ್ಟಿದ್ದಾರೆ ಬಾಯಿಲೆ ಹೇಳಿರೋದಲ್ಲ ಅಬಕಾರಿ ಸಚಿವರ ಮೇಲೆ ದೂರು ಕೊಟ್ಟಿದ್ದಾರೆ ಅವರು ಆಧಾರ ಬೇಕಲ್ಲ ಸರ್ ಆಧಾರ ಸಹಿತ ಕೊಟ್ಟಿರ್ತಾರೆ ನಿರಾಧಾರವಾಗಿ ಕೊಟ್ಟಿದ್ದಾರೆ ಅಲ್ಲ ನಮ್ ಸಚಿವರು ಹೇಳಿದಾರಲ್ಲ ಸರ್ ನಮ್ಮಲ್ಲಿ ಏನಾದ್ರೂ ಹೇಳಿದೀವಿ ಸರ್ ಅವ್ರು ಹೇಳಿದಾರೆ ಇಲ್ಲ ಸರ್ ಸರ್ಕಾರ ಸಚಿವರು ಸರ್ ನಾ ಹೇಳ್ತಾರ ನಮ್ಮ ನಮ್ಮ ಸಚಿವರು ಹೇಳಿದಿರ್ತಕ್ಕಂತ ಮಾತ್ರ ನಾವು ಹೇಳ್ತೇವೆ ಇವತ್ತು ನಾವು ಸಾಕ್ಷಿಗಳನ್ನ ಇಟ್ಕೊಂಡು ದೂರು ಕೊಟ್ಟಿದ್ದೀನಿ ಅಂತ ಹೇಳಿದಾರ ಹೌದಿಲ್ಲ ಅದನ್ನ ಎನ್ಕ್ವೈರಿ ನಡೀತಕ್ಕಂಥದ್ದು ಮತ್ತೆ ಅವರು ಅದನ್ನ ವಿಚಾರಣೆ ಮಾಡ್ಬೇಕಾಗಿದ್ದು ಸರ್ಕಾರ ಉತ್ತರ ಕೊಡ್ಬೇಕಾಗಿದ್ದು ಅವ್ರು ನೀವು ಗಮನ ಸೂಚಿಸ್ತಾ ಇದ್ದೀರಿ ಸಚಿವರ ಪರ ಮಾತಾಡ್ತಾ ಇದ್ದೀರಿ ಅದು ಒಂದು ಭಾಗ ಹೌದಿಲ್ಲ
सरकार विरुद्ध दूर को सामान्य व्यक्ति को अंगड़ीकार सर सर ओपे अल्लीर संघद्री मत तपना नम मेले हत वशील मैं संघ अन्याय आगे पर्सन संघ अल व्यक्ति नियम बाहर बेरे कड़े ट्रांसफर अद्वान मत कड़ी जैक तक अस्ट बदलाने अधिकारी जो तम होना मुझे हाकली ತಮ್ಮ ಒಂದು ವ್ಯವಹಾರಿಕವಾಗಿ ತಮ್ಮ ಹೊಂದಾಣಿಕೆ ಆಗದೇ ಇರತಕ್ಕಂತ ಸಂದರ್ಭದಲ್ಲಿ ಸಚಿವರ ಮೇಲೆ ಆರೋಪ ಮಾಡಕತ್ತರ ತಿಳಿತಿದ್ರು ಸರ್ ಯಾಕಂದ್ರೆ ಅವರು ಹೇಳ್ತಾರೆ ನಾವು ನಿದರ್ಶನಕ್ಕೆ ಹೋಗಿ ಮಾತಾಡಬೇಕಲ್ಲ ಆರೋಪ ಬೇರೆ ದೂರು ಬೇರೆ ದೂರು ಮಾಡೋದು ಬೇರೆ ದೂರು ದೂರು ಕೊಟ್ಟರು ಸರ್ ದೂರಿಗೆ ಸಚಿವರು ಉತ್ತರ ಕೊಟ್ಟಿದ್ದಾರೆ ಸರ್ ಸಚಿವರು ಉತ್ತರ ಕೊಟ್ಟಿದ್ದಾರೆ ಮುಗಿತಲ್ಲ ಮತ್ತೆ ಸಚಿವರು ಉತ್ತರ ಕೊಟ್ಟಿದ್ದಾರೆ ನಾವು ಮಾದಿಗ ಸಮುದಾಯದವರಾಗಿ ನಾವು ಅವರ ಬೆನ್ನಿಗೆ ನಿಲ್ಲಬೇಕಾಗಿದೆ ಸರ್ ನಾವು ಯಾವತ್ತೂ ಅವರ ಪರವಾಗಿ ನಿಲ್ತೀವಿ ಅವರ ಒಂದು ಏನು ಇವತ್ತು ಇಡಿ ರಾಜ್ಯದಲ್ಲಿ ಮಾದಿಗರು ಅರ್ಬಿ ತಿಮ್ಮಾಪುರ ಸಾಹೇಬರ ಪರವಾಗಿದ್ದಾರೆ ಅಂತಕಂತ ಸಂದೇಶವನ್ನು ನಾವು ಕೊಡ್ತೀವಿ ಸಮುದಾಯದ ದೃಷ್ಟಿಕೋನದಿಂದ ನಿಮ್ಮದು ಸರಿ ಹಾ ಇವರು ಸಮುದಾಯದ ನಾಯಕರಲ್ಲ ಅರ್ಬಿ ತಿಮ್ಮಾಪುರ ಅವರು ಸರ್ಕಾರದ ಭಾಗ ಸರ್ಕಾರದ ಭಾಗ ಇವರು ಸಮುದಾಯದ ನಾಯಕರಲ್ಲ ಅವರು ಹಾ ಈ ರಾಜ್ಯದ ನಾಯಕರ ಅವರು ಹಾ ಸರ್ಕಾರದ ನಾಯಕರ ಅವರು ಎಲ್ಲ ಸಮುದಾಯಗಳ ಪ್ರತಿನಿಧಿಗಳು ಎಸ್ ಸರ್ ಒಪ್ಪೋದಿ ಸರ್ ಹೌದು ಇಲ್ಲ ಸರ್ ಎಸ್ ಸರ್ ನಾವು ನಾಯಕರತ್ವ ಒಪ್ಪೋದಿ ಸರ್ ಅವರು ನಾನು ಒಪ್ಪ ನಾವು ಒಪ್ಪ ಜನನು ಒಪ್ಪತ್ತಾರೆ ಅವರನ್ನ ನಮ್ಮ ಸಮುದಾಯದಲ್ಲಿ ಕಳಕತ್ತ ಅಂದ್ರೆ ನಮ್ಮ ಸಮುದಾಯ ಜನನು ಒಪ್ಪತ್ತಾರೆ ಅವರನ್ನ ನಿಮ್ಮ ಸಮುದಾಯ ಅಷ್ಟೇ ಇಲ್ಲ ಇಡಿ ರಾಜ್ಯ ಜನರು ಓಟ್ ಹಾಕಿದ್ರು ಸಮುದಾಯ ಅಷ್ಟೇ ಹಾಕ್ತಾರೆ ಓಟ್ ಸರ್ ಇಲ್ಲಿ ಎಲ್ಲರೂ ಒಪ್ಪಿಕೊಂಡಿದ್ದಾರೆ ಹೌದು ಇಲ್ಲ ಯಾರು ಓಟ್ ಹಾಕಿದ್ರೆ ಎಲ್ಲರಿಗೆ ನಾಯಕರೇ ಅವರು ಹೌದು ಸರ್ ನಾಯಕ ಅದೇ ಅವರು ನಮ್ಮ ಯಾಕೆ ಕಳಕ ಮಾಡರತೆ ಇಸ್ ನಾವು ಇದು ಇದು ಮಾಡುತ್ತೆ ಸರ್ ಯಾಕಂದ್ರೆ ಸುಮ್ಮನೆ ಸರ್ ಭ್ರಷ್ಟಾಚಾರ ಮಾಡಿದ್ರೆ ನೀವು ಅದನ್ನು ಸಮರ್ಥನೆ ಮಾಡ್ಕೊ ನೈತಿಕವಾಗಿ ಬೆಂಬಲ ಕೊಡಲಾಗಿದೆ ಇದು ಸುಳ್ಳು ಆರೋಪ ಅಂತ ಸಚಿವರೇ ಹೇಳಿದ್ದಾರೆ ಈಗ ಅಲ್ಲಿ ಅದಕ್ಕೆ ಯಾವುದೇ ಆಧಾರ ಇಲ್ಲ ದಾಖಲೆ ಇಲ್ಲ ದಾಖಲೆ ರಹಿತ ಅವರು ದೂರು ಕೊಟ್ಟರು ಅವರು ಅದಕ್ಕೆ ನಮ್ಮ ಸಚಿವರು ಅವತ್ತೇ ಅವರು ಸರ್ ಮುಂದಿನ ದಿನಗಳಲ್ಲಿ ಅನಿಸುತ್ತೆ ತಾನೇ ಗೊತ್ತಾಗುತ್ತೆ ಸರ್ ಸರ್ ತಿಳಿ ಕೆಲಸದಿಲ್ಲ ಸಚಿವರು ಹೇಳ್ಯಾರ ಯಾವುದು ಆಧಾರ ಇಲ್ಲ ಯಾವುದೇ ದಾಖಲೆ ಇಲ್ಲ ಇದ್ರೆ ಬಿಡುಗಡೆ ಮಾಡ್ರ ಅಂತ ಹೇಳ್ಯಾರ ಅವರು ಯಾವ ದಾಖಲೆ ಇದ್ರೆ ಬಿಡುಗಡೆ ಮಾಡಿ ಯಾರು ಮಾಡಿದ್ರು ಅಂದ್ರೆ ಅವ್ರು ನಾನು ಕೇಸ್ ಹಾಕಬಹುದಲ್ರಿ ಮಾನನಷ್ಟ ಮುಕ್ತದಮ್ಮೆ ಹಾಕಬಹುದು ಅದೇ ಚಿತ್ರೆ ಮಾಡ್ಲಕ್ಕ ನೀವು ಏನು ಹೇಳ್ತೀರಿ ಸರ್ ಸಚಿವರು ಅಂತ ಹೇಳ್ಯಾರ ಅಂತ ಸಚಿವರು ಅವತ್ತು ಹೇಳ್ಯಾರ ಸರ್ ಸಚಿವರು ಅವರು विषय सर ना मादिग समुदाय जाति अरबी तिमापुर साहब जो निर्दे सत्य आरात्म निरापराध आम एंक्वरी मेल गल गोत मत विचार सर प्रेसेंट ऐन इवतर मेल आरोप आगे आरोप आरोप साबीत आगे आरोप तप ना डिपेंड मे सरकार एंक्वरी विचार अरबी तिमापुर व्यवस्थे लेटेस्ट न्यूज अपडेट्स के लिए YouTube एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए, साथ ही साथ लाइक शेयर और कमेंट करना ना भूलिए।